ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ। आचेपल्ली हालु उत्पादक सहकार संघ के निर्देशक चुनाव में चुनावाधिकारी बीएन लीलावती सम्मुखदल्ली चिक्कबळ्ळापुर जिले बागेपल्ली तालूकु जनप्रिय शासक एसएन सुब्बारेड्डी नेतृत्व में कांग्रेस पक्ष अभ्यर्थिगळाद आय्के एएन प्रभाकर रेड्डी रामी रेड्डी निरंजन रेड्डी पापी रेड्डी शिवण्ण गोंडारेड्डी वेंकट रेड्डी नागराजु वेंकट रेड्डी नागराजु पेद्दण्ण पीवी सुनीता वेंकटराम रेड्डी सरस्वती अम्मा निर्देशक मंडल के चुनाव अधिकारी बीएन लीलावती चुनाव नडेसि निर्देशक घोषणे माडिदारे। कार्यक्रम माजी जिला पंचायती सदस्य एवी पूजप्प चिन्ना पूजप्प बय्यप्प जयराम बय्यारेड्डी सदाशिव रेड्डी देवप्प मुनियप्प इन्नु मुंतादवरु प्रमुखरु पाल्गोंडिद्दरु। बेंगलूरु नगर जिला पंचायती वतियिंद इन्नु मुंदे वारक्कोम्मे हरिजन कालोनिगळिगे जिला मट्टद अधिकारिगळु भेटी नीडि समस्येगळन्नु परिहरिसलु बेंगलूरु नगर जिला अध्यक्षरु टीजी नरसिंहमूर्ति अवरु कार्यक्रम नडेसुवंते अधिकारिगळिगे सूचिसिदरु। सूलीकेरे पंचायती व्याप्तिय हळे भैरोहळ्ळि ग्रामद हरिजन कालोनियल्लि समाज कल्याण अंबेडकर अभिवृद्धि निगम वाल्मीकि अभिवृद्धि निगम जिला मट्टद अधिकारिगळु वारक्के ओम्मे सभे नडेसबेकु। हिंदुळिद जनर अभिवृद्धिगे सरकारद वतियिंद इरुव कार्यक्रमगळन्नु जनरिगे वितरणे माडुव कार्यक्रमवन्नु हम्मिकोळ्ळलायितु। नंतर दलित युव मुखंडर मनेयल्लि बेंगलूरु नगर जिला अध्यक्षरु टीजी नरसिंहमूर्ति अवरु रुचियाद ऊट सेविदरु। अगलिद हिरिय पत्रकर्त हागू लेखक रवि बेळगेरे अवरिगे बेळगावी जिल्लेय अथणि पट्टणद अंबेडकर वृत्तदल्लि भावचित्रक्के पुष्पनमन सल्लिसि मौनाचरणे माडुव मूलक श्रद्धांजलि सल्लिसलायितु। नंतर मातनाडिद हिरिय पत्रकर्त सिए इट्नाळमठ तम्म पुस्तक बिडुगडे समयदल्लि रवि बेळगेरे मेसेज हाकुव मूलक अभिनंदिसिदरु। ओदुगरन्न प्रीतिसुत्तिद्द बेळगेरे बरहगाररन्न कूड अष्टे प्रीतियिंद प्रोत्साहिसुत्तिद्दरु। अवर बरवणिगेयल्लि देश विदेशगळ विशेष लेखनगळु मत्तु हलवारु कथे कादंबरिगळु मूडि बंदिद्दु विशेष। अंतह बेळगेरे अवर पुस्तकगळन्न इंदिन युव पीळिगे ओदुवंतागबेकु। रवि बेळगेरे आकस्मिक अगलिके कन्नड पत्रिका रंगक्के आद अपार नष्ट एंदु तिळिसिदरु। बेंगलूरु ग्रामांतर जिल्लेय नेलमंगल पट्टणद केंपलिंगनहळ्ळि बळि इरुव वीवीएस गार्डन समुदाय भवनदल्लि कर्नाटक राज्य सरकारी नौकरर संघद वतियिंद नेलमंगल मत्तु दोड्डबळ्ळापुर तालूकिन समस्त नौकरर हागू शिक्षकर कुंदुकोरतेगळ चर्चे मत्तु संवाद कार्यक्रमवन्नु आयोजिसलागित्तु। नंतर तालूकिनल्लि उत्तम साधने हागू सेवे सल्लिसिद शिक्षकरन्न गुरुतिसि सेवारत्न प्रशस्ति नीडलायितु। ई संदर्भदल्लि सरकारी नौकरर संघद तालूकु अध्यक्ष वासुदेव मूर्ति मातनाडि कोविड विचारदल्लि यावुदे सरकारी नौकररु मृतपट्टरे 30 लक्ष परिहार नीडलु मुख्यमंत्रिगळिंद आदेशिसलागिदे। इदक्के नम्म हेम्मेय राज्याध्यक्षरद ಸರ್ಕಾರಿ ಕಾರಣ ಸರ್ಕಾರಿ ನೌಕರರ ಆರೋಗ್ಯ ಚಿಕಿತ್ಸೆಯ ಸಂಪೂರ್ಣ ವೆಚ್ಚವನ್ನ ಭರಿಸುವ ಆದೇಶ ಸರ್ಕಾರದ ಮುಂದಿದೆ। ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆ ವಿಚಾರದಲ್ಲಿ ನಮ್ಮ ಸಂಘ ಆಗಲಿರಲು ಶ್ರಮಿಸುತ್ತಿದೆ। ಸದ್ಯದಲ್ಲೇ ವರ್ಗಾವಣೆ ಆದೇಶ ಹೊರಬೀಳಲಿದೆ। ಮುಂಬರುವ ಪ್ರಾಥಮಿಕ ಶಿಕ್ಷಕರ ಚುನಾವಣೆ ವಿಚಾರದಲ್ಲಿ ಸರ್ಕಾರಿ ನೌಕರರ ಸಂಘ ಅವರ ಬೆನ್ನಿಗೆ ನಿಂತಿದ್ದು ಇದಿಷ್ಟೇ ಅಲ್ಲದೆ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳಲ್ಲಿ ಎನ್ಪಿಎಸ್ ಹೋಗಲಾಡಿಸಿ ಕಡ್ಡಾಯವಾಗಿ ಓಪಿಎಸ್ ಜಾರಿಗೆ ಬರಲೇಬೇಕು ಎಂದು ತಿಳಿಸಿದರು। अक्षर ब्रह्म पत्रिकोद्यम संत बरहगार लेखक नट निर्देशक हाय बेंगलूरु पत्रिके संपादक प्रखर वाग्मी रवि बेळगेरे अवरिगे विविध संघटनेगळिंद रवि बेळगेरे भावचित्रक्के मालार्पणे माडुव मूलक भावपूर्ण श्रद्धांजलि अर्पिसलायितु। चिक्कबळ्ळापुर जिल्लेय बागेपल्ली तालूकिन हिरिय मुखंड नरसिंह नायडु मातनाडि इंदु हृदयाघातदिंद विधिवशरद अक्षर मांत्रिक ख्यात लेखकरु चिंतकरु पत्रिका लोकद गंडेदेय वीर हाय बेंगळूरु पत्रिकेय संपादक रवि बेळगेरे अवरिगे संताप सूचिसिदरु। नंतर हिरिय वकीलरद एजि सुधाकर मातनाडि हिरिय पत्रकर्त रवि बेळगेरे अवर वरदिगारिकेगे एदेगारिके बेकु एंदु साबीतुपडिसिद धीमंत नायक ख्यात निरूपक अवर लेखनदिंद विधानसौधवन्न नडुगिसिद एंटद भंट रवि बेळगेरे इंदु नम्मन्नु अगलिद्दारे। इदरिंद पत्रिका माध्यम ಬಡವಾಗಿದೆ। ಅವರು ಅನೇಕ ಯುವ ಪತ್ರಿಕಾ ವರದಿಗಾರರಿಗೆ ಮಾದರಿ ಮತ್ತು ಸ್ಫೂರ್ತಿ ದಾರಿದೀಪ ಆಗಿರುವಂತ ಬೆಳಗರೆ ಭಾರತ ಲೋಕಕ್ಕೆ ತೆರಳಿದ್ದಾರೆ। ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ಕುಟುಂಬದ ಸದಸ್ಯರಿಗೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ತಿಳಿಸಿದರು। ಖ್ಯಾತ ಬರಹಗಾರ ಪತ್ರಕರ್ತರಾದ ರವಿ ಬೆಳಗೆರೆ ಇಂದು ಬೆಳಗ್ಗೆ ನಿಧನರಾಗಿದ್ದಾರೆ। ಅವರ ಆತ್ಮಕ್ಕೆ ಶಾಂತಿ ಕೋರಿ ಗುಡಿಬಂಡೆ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದಿಂದ ಮೌನಾಚರಣೆ ಹಾಗೂ ಶ್ರದ್ಧಾಂಜಲಿ ಸಭೆ ಮಾಡಲಾಯಿತು। ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಖ್ಯಾತ ಬರಹಗಾರ ಪತ್ರಕರ್ತರಾದ ರವಿ ಬೆಳಗೆರೆರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿ 1 ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು। ನಂತರ ಸರ್ಕಾರಿ ನೌಕರ ಸಂಘದ ಗೌರವಾಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತರಾದ ಸಾನ ನಾಗೇಂದ್ರ ಮಾತನಾಡಿ ರವಿ ಬೆಳಗೆರೆ ಕರ್ನಾಟಕದ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಕಳೆದ 2.5 ದಶಕಗಳಿಂದ ಕೇಳಿಬಂದ ದೊಡ್ಡ ಹೆಸರು।
ಅತ್ಯಂತ ಮೇಧಾವಿ ಬರಹಗಾರ. ಬರೆಯಲಿಕ್ಕೆ ಕೂತರೆ ಅವರದು ದೈತ್ಯ ಶಕ್ತಿ. ಮೊದಲು ಸಂಯುಕ್ತ ಕರ್ನಾಟಕ ಕರ್ಮವೀರದಲ್ಲಿ ಕೆಲಸ ಮಾಡಿದವರು. ಅವರು ಒಂದು ಬರಹಕ್ಕೆ ಕರ್ಮವೀರವು ಬಹಳ ಜನಪ್ರಿಯವಾಗಲು ಕಾರಣವಾಯಿತು. ನಂತರ ಅವರೇ ಸ್ವಂತವಾಗಿ ಹಾಯ್ ಬೆಂಗಳೂರು ಎಂಬ ಹೆಸರಿನ ಪತ್ರಿಕೆಯ ಮೂಲಕ ಬಹಳ ಒಳ್ಳೆಯ ಹೆಸರು ಮತ್ತು ಸ್ವಲ್ಪ ನಕಾರಾತ್ಮಕ ಹೆಸರನ್ನು ಸಹ ಗಳಿಸಿದ್ದರು. ಪತ್ರಕರ್ತ ಎಂದರೆ ಹೇಗಿರಬೇಕು, ಬರವಣಿಗೆ ಹೇಗಿರಬೇಕೆಂದು ಇಂದಿನ ಯುವ ಪತ್ರಕರ್ತರಿಗೆ ಮಾದರಿಯಾಗಿದ್ದರು ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಡಾಕ್ಟರ್ ಡಿಜೆ ಸಾಗರ ಇವರ ಆದೇಶದ ಮೇರೆಗೆ ಸಂಘಟನೆ ಬೆಳಗಾವಿ ಜಿಲ್ಲಾ ಸಂಚಾಲಕರಾದ ಶ್ರೀಕಾಂತ ತಳವಾರ, ಸಂಜಯ್ ತಳವಲಕರ ನೇತೃತ್ವದಲ್ಲಿ ಇಂದು ರಾಯಭಾಗ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ರಾಯಭಾಗ ತಾಲೂಕಿನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಅನಿಲ ಮೋಹಿತೆ ಅವರನ್ನ ಅಧ್ಯಕ್ಷರನ್ನಾಗಿ ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾಗಿ ಪ್ರೇಮ ಸಾನೆ ಅವರನ್ನ ಆಯ್ಕೆ ಮಾಡಲಾಯಿತು. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೊರೆಬಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಶೀಲಹಳ್ಳಿ ಗೊರೆಬಾಳ ಗ್ರಾಮಗಳಲ್ಲಿ ಕಲುಷಿತ ನೀರು ಸೇರಿಕೊಂಡು ಊರು ಕೇರಿಗಳಲ್ಲಿ ಗಲೀಜು ನೀರು ಆವರಿಸುತ್ತಿದೆ. ಇದರಿಂದ ಗ್ರಾಮಸ್ಥರಲ್ಲಿ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ ಎಂದು ಕರವೇ ಯುವ ಸೈನ್ಯ ಗ್ರಾಮ ಘಟಕದ ಅಧ್ಯಕ್ಷ ರವಿಕುಮಾರ್ ಎಂ ಗೊರೆಬಾಳ ತಮ್ಮ ಅಳಲನ್ನ ತೋಡಿಕೊಂಡರು. ಗ್ರಾಮೀಣ ಪ್ರದೇಶದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ವಚ್ಛ ಭಾರತ ಯೋಜನೆಯಡಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ನೀಡಿವೆ. ಆದರೆ ಸಕಾಲಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಎಡವುತ್ತಿರುವ ಅಧಿಕಾರಿಗಳ ಬಗ್ಗೆ ಮೇಲಧಿಕಾರಿಗಳು ಶಿಸ್ತು ಕ್ರಮ ತೆಗೆದುಕೊಂಡು ಗ್ರಾಮಗಳ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ರವಿಕುಮಾರ್ ಎಂ ಕರವೇ ಯುವ ಸೈನ್ಯ ಗ್ರಾಮ ಘಟಕದ ಅಧ್ಯಕ್ಷ ಎಚ್ಚರಿಸಿದರು. ಖ್ಯಾತ ಬರಹಗಾರ ಪತ್ರಕರ್ತರಾದ ರವಿ ಬೆಳಗೆರೆ ನಿಧನಕ್ಕೆ ಅವರ ಆತ್ಮಕ್ಕೆ ಶಾಂತಿ ಕೋರಿ ಗುಂಡ್ಲುಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದಿಂದ ಮೌನಾಚರಣೆ ಹಾಗೂ ಶ್ರದ್ಧಾಂಜಲಿ ಸಭೆ ಮಾಡಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಖ್ಯಾತ ಪತ್ರಕರ್ತರಾದ ರವಿ ಬೆಳಗೆರೆಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು. ನಂತರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾ ಬಾಬು ಮಾತನಾಡಿ, ರವಿ ಬೆಳಗೆರೆ ಕರ್ನಾಟಕದ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಕಳೆದ 2.5 ದಶಕಗಳಿಂದ ಕೇಳಿಬಂದ ದೊಡ್ಡ ಹೆಸರು, ಅತ್ಯಂತ ಮೇಧಾವಿ ಬರಹಗಾರ. ಬರೆಯಲಿಕ್ಕೆ ಕೂತರೆ ಅವರದು ದೈತ್ಯ ಶಕ್ತಿ. ಹಾಯ್ ಬೆಂಗಳೂರು ಎಂಬ ಹೆಸರಿನ ಪತ್ರಿಕೆಯ ಮೂಲಕ ಬಹಳ ಒಳ್ಳೆಯ ಹೆಸರು ಮತ್ತು ಸ್ವಲ್ಪ ನಕಾರಾತ್ಮಕ ಹೆಸರನ್ನು ಸಹ ಗಳಿಸಿದ್ದರು ಎಂದು ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಸ್ಕಿ ಸಮೀಪದ ಮೆದಿಕಿನಾಳ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಚಾಚಾ ನೆಹರು ಜಯಂತಿಯನ್ನು ಅತ್ಯಂತ ಸರಳವಾಗಿ ನೆಹರು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ನೆರವೇರಿಸಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮೆದಿಕಿನಾಳ ಅಂಗನವಾಡಿ ಮೇಲ್ವಿಚಾರಕಿ ಡಿಆರ್ ಲಲಿತಾ, ದಿವಂಗತ ಚಾಚಾ ನೆಹರು ಅವರಿಗೆ ಮುದ್ದು ಮಕ್ಕಳೆಂದರೆ ಬಹಳ ಪ್ರೀತಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂದು ಸಾರಿದ ಚಾಚಾ ನೆಹರು, ದೇಶ ಕಂಡ ಪ್ರಥಮ ಪ್ರಧಾನಿ ಅವರ ಮಕ್ಕಳ ಮೇಲಿನ ಅಪಾರವಾದ ಪ್ರೀತಿ. ಇಂದು ಅವರ ಜನ್ಮದಿನವನ್ನು ರಾಷ್ಟ್ರಾದ್ಯಂತ ಮಕ್ಕಳ ದಿನಾಚರಣೆಯಾಗಿ ಆಚರಿಸುತ್ತಿದ್ದೇವೆ. ಮಹಾಮಾರಿ ಕೊರೋನಾದಿಂದಾಗಿ ಮಕ್ಕಳು ಶಾಲೆಗೆ ಬಾರದೆ ಮನೆಯಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆ. ಶಾಲೆಗೆ ಬರುವುದರಿಂದ ನಾವು ಮಕ್ಕಳೊಂದಿಗೆ ಮಕ್ಕಳಾಗಿ ನಮ್ಮ ನೋವನ್ನು ಮರೆತು ಅವರೊಂದಿಗೆ ಬೆರೆಯುತ್ತಿದ್ದೆವು. ಆದಷ್ಟು ಬೇಗ ಈ ಸಾಂಕ್ರಾಮಿಕ ರೋಗ ದೂರವಾಗಿ ಉತ್ತಮ ವಾತಾವರಣ ನಿರ್ಮಾಣವಾಗಲಿ, ಆಗ ಮಕ್ಕಳೆಲ್ಲರೂ ಶಾಲೆಗೆ ಬರುವಂತಾಗಲಿ, ಶಾಲೆಯಲ್ಲಿ ಹಳೆಯ ತೇಜಸ್ಸು ಮೂಡಲಿ ಎಂದು ಹೇಳಿದರು. ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.